ಮಾಡಿ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ರೈತ ಮುಖಂಡರೇ, ಇಲ್ಲಿ ಆಗಮಿಸಿರುವಂತಹ ಎಲ್ಲ ಕಬ್ಬು ಬೆಳೆಗಾರರೇ, ರೈತರೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಎಲ್ಲ ರೈತ ಸಂಘದ ಮುಖಂಡರುಗಳೇ, ಇವತ್ತು ಯರಗಲ್ ಕ್ರಾಸಿನಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಬ್ಬು ಬೆಳೆಗಾರರಿಗೆ 3,500 ರೂಪಾಯಿ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿ ಪ್ರತಿಯೊಬ್ಬ ರಾಜಕಾರಣಿ ಆಗಿರ್ಬೋದು, ಪ್ರತಿಯೊಬ್ಬರು ಭಾಷಣ ಮಾಡಬೇಕಾದ್ರೆ ನಾವೆಲ್ಲರೂ ಹೇಳೋದು ಏನಪ್ಪಾ ಅಂತಂದ್ರ, ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂತಂದ್ರ ರೈತ ಅಂತ ಹೇಳಿ ನಾವು ಬಹಳ ಎದೆ ಉಬ್ಬಿಸಿ ಹೇಳ್ತೀವಿ. ಇವತ್ತು ಆ ಒಂದು ದೇಶದ ಬೆನ್ನೆಲುಬು ರೈತ ಇವತ್ತು ಬೀದಿಗೆ ಬಂದು ಕೂತಾನಪ್ಪ ಅಂತಂದ್ರ ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಎರಡೂ ಕಣ್ಣು ಮುಚ್ಚಿಕೊಂಡು ಕೂತಾವ ಅಂತ ಹೇಳಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ರೈತ ನಮ್ಮೆಲ್ಲರಿಗೂ ಅನ್ನ ಹಾಕ್ತಾನ, ಈ ದೇಶಕ್ಕೆ ಅನ್ನ ಹಾಕ್ತಾನ. ಇವತ್ತು ಪ್ರತಿಯೊಬ್ಬರ ಮನೆಯಾಗ ತಿನ್ನುವಂತ ಅನ್ನ ರೈತ ಬೆಳೆದಂತ ಅನ್ನ. ಇವತ್ತು ರಾಜಕಾರಣಿಗಳ ಮನೆಯಾಗಿರ್ಬೋದು, ಮಠಾಧೀಶರ ಮನೆಯಾಗಿರ್ಬೋದು, ಇವತ್ತು ಉದ್ಯಮಿಗಳ ಮನೆಯಲ್ಲಾಗಿರ್ಬೋದು, ಈ ಸಕ್ಕರೆ ಕಾರ್ಖಾನೆ ಮಾಲೀಕರ ಮನೆಯಾಗ ತಿನ್ನುವಂತ ಅನ್ನನು ನಮ್ಮ ರೈತ ಬೆಳೆದಂತ ಅನ್ನದಿಂದ ನಾವೆಲ್ಲರೂ ಹೊಟ್ಟಿ ತುಂಬಿಸ್ಕೊತೀವಿ. ಇವತ್ತು ಆ ರೈತನ ಹೊಟ್ಟಿಗೆ ನಾವು ಇವತ್ತು ಅನ್ನ ಹಾಕ್ಲಾರ್ರೆ ಆ ರೈತನ ಹೊಟ್ಟಿಗೆ ಇವತ್ತು ನಾವು ಬೆಂಕಿ ಹಾಕುವಂತ ಕೆಲಸ ಇವತ್ತು ನಾವೆಲ್ಲರೂ ಸೇರಿ ರಾಜಕಾರಣಿಗಳು ಹಿಡ್ಕೊಂಡು, ಕಬ್ಬಿನ ಫ್ಯಾಕ್ಟರಿ ಮಾಲೀಕರು ಹಿಡ್ಕೊಂಡು ನಾವು ಮಾಡಾಕತ್ತೀವಿ ಅನ್ನೋಂಥದ್ದು ಬಹಳ ನೋವಿನ ಸಂಗತಿ ಬಂಧುಗಳೇ. ಇವತ್ತು ನಾವೆಲ್ಲರೂ ನೋಡ್ಬೇಕಾಗ್ಯದ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಒಕ್ಕಟ್ಟಿಲ್ಲ, ಯಾವುದೋ ರಾಜಕಾರಣಿಗಳು ಒಕ್ಕಟ್ಟಿಲ್ಲ. ಇವತ್ತು ನೋಡ್ಬೇಕು ನಾವು ಬೆಳಗಾವಿ ಜಿಲ್ಲಾ ರೈತರು ಹಿಡ್ಕೊಂಡು ಅಲ್ಲಿ ರಾಜಕಾರಣಿಗಳು ಕೂಡ ಯಾವ ರೀತಿ ಒಕ್ಕಟ್ಟದಾರ ಅನ್ನೋದಕ್ಕ ಮೊನ್ನೆ ನಡೆದಂತ ಹೋರಾಟ ಇರಬಹುದು. ಇವತ್ತು ನಮ್ಮ ಭಾಗದಾಗ ಒಬ್ರು ಯಾರೇ ರೈತರು ಇವತ್ತು ಪೀರು ಯರಗಲ್ ಅಂತವ್ರು ಹೋರಾಟ ಮಾಡ್ತಿದಂದ್ರ ಅವ್ರ ಕಾಲು ಹಿಡಿದು ಎಳೆಯುವಂತ ಕೆಲಸ ಬಹಳ ಜನ ಮಾಡ್ತಾರ. ಪೀರುಗೇನು ಇದರಿಂದ ಲಾಭ ಆಗಿಲ್ಲ. ಇವತ್ತು ಇಲ್ಲಿ ಏನಾರ ರೇಟ್ ಹೆಚ್ಚಾಯ್ತಂದ್ರ ಲಕ್ಷಾಂತರ ರೂಪಾಯಿ, ಸಾವಿರಾರು ಎಕರೆ ಬೆಳೆಯುವಂತ ರೈತರಿಗೆ ಅನುಕೂಲ ಆಗ್ತದೆ ಬಂಧುಗಳೇ. ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಈ ಸಕ್ಕರೆ ಕಾರ್ಖಾನೆ ಮಾಲೀಕರ ತೊಗಲು ಯಾವ ರೀತಿ ದಪ್ಪದಪ್ಪ ಅಂದ್ರ ನಾವು ಏನು ನಿಂತು ಹೊಯ್ಕೊಂಡ್ರು ಅವ್ರಿಗೆ ಕಿವಿಗೆ ಹೋಗಿ ಮುಟ್ಟಂಗಿಲ್ಲ. ಅವ್ರಿಗೆ ಯಾವಾಗ ಮುಟ್ಟುತ್ತದಂದ್ರ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡಿ ಅವರಿಗೆ ನೀರು ಉಣಿಸೋದಾಗ ಮಾತ್ರ ಇವತ್ತು ಅವ್ರಿಗೆ ತೊಗಲು ದಪ್ಪ ಅಲಕ್ಕ ಕರೆಕ್ಟ್